ಒಂದು ಕಾಡಿನಲ್ಲಿ ಹುಲಿಗೂ ಮತ್ತು ಕತ್ತೆಗೂ ತರ್ಕ ಶುರುವಾಯಿತು. ವಾದವಿವಾದ ಮಾಡುತ್ತಾ ಕತ್ತೆ ಹೇಳ್ತು, ಹುಲ್ಲಿನ ಬಣ್ಣ ಹಳದಿ. ನೋಡಿ, ಈ ಹುಲ್ಲೆಲ್ಲ ಇದೆಲ್ಲ ಇದು ಹಳದಿ ಬಣ್ಣ. ಹುಲಿ ಹೇಳ್ತು, ನಿನಗೇನು ಹುಚ್ಚು, ನಿನಗೆ ಬುದ್ಧಿ ಇಲ್ಲ. ಹುಲ್ಲಿನ ಬಣ್ಣ ಹಸಿರು, ಎಲ್ಲರಿಗೂ ಗೊತ್ತಿದೆ ಹಸಿರು ಅಂತ. ಇಲ್ಲ ಇಲ್ಲ ಇಲ್ಲ, ಹುಲ್ಲಿನ ಬಣ್ಣ ಹಳದಿ ಎಂದು ಕತ್ತೆ ಪದೇ ಪದೇ ಹೇಳ್ತಾ ಹೋಯಿತು. ಅವರಿಬ್ಬರಲ್ಲಿ ವಾದ ವಿವಾದ ಜಾಸ್ತಿ ಆಯಿತು. ಕೊನೆಗೆ ಇಬ್ಬರು ಕಾಡಿನ ರಾಜನಾದ ಸಿಂಹದ ಬಳಿಗೆ ಹೋಯಿತು. ಸಿಂಹದ ಬಳಿ ತಮ್ಮ ಈ ಸಮಸ್ಯೆಯನ್ನು ಹೇಳಿಕೊಂಡಿತ್ತು. ಹುಲ್ಲಿನ ನಿಜವಾದ ಬಣ್ಣ ಯಾವುದು? ಹುಲ್ಲಿನ ಹಸಿರು ಬಣ್ಣವೋ ಅಥವಾ ಹಳದಿ ಬಣ್ಣವೋ? ಇದಕ್ಕೆ ಒಂದು ತೀರ್ಪು ಕೊಡಬೇಕು. ನಿಮ್ಮ ತೀರ್ಪಿಗೆ ನಾವು ಬದ್ಧರಾಗಿರುತ್ತೇವೆ ಎಂದು ಹೇಳಿತು. ಕಾಡಿನ ರಾಜ ಸಿಂಹ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಹೇಳಿತು, ನೋಡು, ಇದರಲ್ಲಿ ಏನು ವಿಷಯ ನಿಮಗೆ ತಿಳಿಬೇಕು? ಹುಲ್ಲಿನ ಬಣ್ಣ ಯಾವುದು ಅಲ್ವಾ? ಸುಳ್ಳು ಹೇಳಿ ವಾದ ಮಾಡಿದಂತಹವನಿಗೆ ಶಿಕ್ಷೆ ಆಗಬೇಕು ಎಂಬುದು ತಾನೇ? ಹೌದು ಹೌದು ಅಂತ ಕತ್ತೇನು ಹುಲಿಯು ತಲೆ ಆಡಿಸಿತು. ಅವರಿಬ್ಬರು ತೀರ್ಪು ಬರಲು ಏನು ಬರುತ್ತೆ ಅಂತ ಕುತೂಹಲದಿಂದ ಕಾಯ್ತಾ ಇದ್ದರು. ಸ್ವಲ್ಪ ಹೊತ್ತು ಯೋಚಿಸಿದ ಮೇಲೆ ಕಾಡಿನ ರಾಜ ಸಿಂಹ ಹೇಳಿತು, ಹುಲಿ, ನಿನ್ನ ತಪ್ಪು, ನಿನಗೆ ಶಿಕ್ಷೆ, ನೀನು ಜೈಲಿಗೆ ಹೋಗು. ಹಾಗೆ ಹುಲಿಗೆ ಸೆರೆಮನೆ ವಾಸ ಆಯಿತು. ಸೆರೆಮನೆ ವಾಸ ಮಾಡ್ತಿದ್ದಾಗ ಹುಲಿಗೆ ಅನುಮಾನ, ನಾನು ಸತ್ಯ ಹೇಳಿದ್ರು ನನ್ನನ್ನು ಜೈಲಿಗೆ ಹಾಕಿದ್ರು ಯಾಕೆ? ಅದನ್ನು ರಾಜನನ್ನು ಕೇಳಲೇಬೇಕೆಂದು ರಾಜನನ್ನು ಬಳಿಗೆ ಹೋಗಿ ಮತ್ತೆ ಕೇಳಿತು, ಅಲ್ಲ, ನಿಜವಾಗಲೂ ಹುಲ್ಲಿನ ಬಣ್ಣ ಯಾವುದು? ಹಸಿರು ತಾನೆ, ಎಲ್ಲರಿಗೂ ಹಸಿರು ಅಂತ ಹೇಳ್ತದೆ ನೀವು. ಕತ್ತೆ ಮಾತ್ರ ಹಳದಿ ಬಣ್ಣ ಅಂತು. ಆದರೂ ನನಗೆ ಶಿಕ್ಷೆ ಕೊಟ್ಟಿದೆ ಯಾಕೆ? ಆವಾಗ ಕಾಡಿನ ರಾಜ ಹೇಳಿದ್ದು, ಹೌದು, ನೀನು ಹೇಳಿದ್ದು ನಿಜ. ನಿನ್ನ ಈ ಹುಲ್ಲಿನ ಬಣ್ಣ ಹಸಿರು, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ, ನಿನಗೂ ಗೊತ್ತಿದೆ. ಆದರೆ ನೀನು ಬೇಡದ ವಿಷಯದ ಬಗ್ಗೆ ಅನಾವಶ್ಯಕವಾದಂಥ, ಸತ್ಯ ಗೊತ್ತಿದ್ದರೂ ಸಹ ಸುಳ್ಳು ಹೇಳಿದವನ ಜೊತೆ ತರ್ಕ ಮಾಡಿ ವಾದ ಮಾಡಿ ನೀನು ತಪ್ಪು ಮಾಡಿದೆ. ನಮಗೆ ಎಷ್ಟೇ ಬುದ್ಧಿವಂತಿಕೆ ಇದ್ದರೂ ಸಹ ನಮ್ಮ ಮಾತಿಗೆ, ನಮ್ಮ ತಿಳುವಳಿಕೆಗೆ ತಕ್ಕದಲ್ಲದವರ, ಸಮಾನರಲ್ಲದವರ ಜೊತೆಯಲ್ಲಿ ನಾವು ವಾದ ಮಾಡಿ ಉಪಯೋಗವಿಲ್ಲ. ಅಂತ ಉಪಯೋಗವಿಲ್ಲದ ವಾದ ಮಾಡಿದ್ದರಿಂದಲೇ ನಿನಗೆ ನಾನು ಜೈಲು ಶಿಕ್ಷೆ ಕೊಟ್ಟಿರೋದು. ಗೊತ್ತಾಯ್ತಲ್ಲ? ನೀನು ಸತ್ಯ ಹೇಳಿದ್ದರೂ ಸಹ ನಿನಗೆ ಶಿಕ್ಷೆ. ಅಂದರೆ ಪ್ರಪಂಚದಲ್ಲಿ ನಾವು ಯಾರ ಜೊತೆಯಲ್ಲಿ ನಾವು ಸರಿಯಾಗಿ ಮಾತನಾಡಬೇಕು, ಯಾವ ರೀತಿಯಲ್ಲಿ ವಾದ ಮಾಡಬೇಕು, ಯಾವಾಗ ವಾದ ಮಾಡಬೇಕು, ನಮ್ಮ ಸಮಾನಾಂತರ ನಮಗೆ ತಿಳಿದಿರುವಂಥ ಜ್ಞಾನ ಇಲ್ಲದವರೊಂದಿಗೆ ನಾವು ಅನಾವಶ್ಯಕವಾಗಿ ವಾದ ಮಾಡುವುದರಿಂದ ನಾವು ಶಿಕ್ಷೆ ಅನುಭವಿಸಬೇಕಾಗುತ್ತದೆ ಎಂಬುದು ಇದರ ತಾತ್ಪರ್ಯ. ಇಂತಹ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ.